ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ವೆಲ್ಕಮ್ ಬ್ಯಾಕ್ ಟು ಚನ್ವಿಕಾ ಚಾನಲ್. ಫ್ರೆಂಡ್ಸ್, ಇವತ್ತು ಬೆಳಗ್ಗೆನೇ ಸ್ಟಾರ್ಟ್ ಮಾಡಿದ್ದೀನಿ ವ್ಲಾಗ್ನ. ಇವತ್ತು ನಮ್ಮ ಚಾನ್ವಿಕ್ ಅವ್ರ ಫಾದರ್ ಬಂದಿದ್ದಾರೆ ಕೇರಳದಿಂದ. ಅವರು ಅಫಿಷಿಯಲಾಗಿ ಕೇರಳಗೆ ಹೋಗಿದ್ರು, ಸೊ ಬಂದಿದ್ದಾರೆ ಇವತ್ತು. ತುಂಬ ಹ್ಯಾಪಿಯಾಗಿಬಿಟ್ಟಿದ್ದಾಳೆ ನಮ್ಮ ಚಾನ್ವಿಕಾ ಅಂತೂ. ನೋಡಿ, ಮಲಗಿಸ್ತಾ ಇದ್ದಾರೆ ಅವರಪ್ಪ. ಸರ್ ಹಾಗೆ ಹೇಳಿ. ಇಲ್ಲಿ ನನ್ನ ತಂಗಿ ಓಕೆ ಫ್ರೆಂಡ್ಸ್, ಅವಳು ಮಲಗ್ತಿದ್ದಾಳೆ. ನನ್ನ ಮಗಳು ಮಾಲ್ಟ್ ಕುಡಿಸಿದ್ದೆ ಬೆಳಗ್ಗೆನೇ ಅವಳಿಗೆ. ಇವಾಗ ಟಿಫನ್ಗೆ ನಾನು ಉಪ್ಪಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಬನ್ನಿ, ಉಪ್ಪಿಟ್ಟು ಹೇಗೆ ಮಾಡೋದಂದ್ರೆ ಅಲ್ಲಿ ತೋರಿಸ್ತೀನಿ. ನಾನು ಇಲ್ಲಿ ಎಣ್ಣೆ ಕಾಯಿಸ್ಕೊಂಡಿದ್ದೀನಿ, ಸಾಸಿವೆ ಜೀರಿಗೆ ಹಾಕ್ಕೊತಿದ್ದೀನಿ. ಮತ್ತು ಸಾಸಿವೆ ಜೀರಿಗೆ ಹಾಕ್ಕೊತಿದ್ದೀನಿ. ಚಟಪಟ ಅಂದಮೇಲೆ ಕಡಲೆಬೇಳೆ ಹಾಕ್ಕೊತೀನಿ ಸ್ವಲ್ಪ. ಕಡಲೆಕಾಯಿ ಹಾಕ್ತೀನಿ. ಇದು ಸ್ವಲ್ಪ ಫ್ರೈ ಆದರೆ ಸಾಕು. ಲೈಟ್ ಬ್ರೌನ್ ಆಗಿದೆ. ಇವಾಗ ನಾನು ಕಡಲೆ ಹಾಕ್ಕೊತೀನಿ. ಇವಾಗ ಇಲ್ಲಿ ಒಂದೆರಡು ಈರುಳ್ಳಿ ಮತ್ತು ಒಂದು 4-5 ಹಸಿಮೆಣಸಿನಕಾಯಿ ಕಟ್ ಮಾಡ್ಕೊಂಡಿದ್ದೀನಿ, ಅದನ್ನು ಹಾಕ್ತಿದ್ದೀನಿ. ಏನಂದರೆ ಎಲ್ಲ ಮನೇಲಿ ಉಪ್ಪಿಟ್ಟು ಮಾಡ್ಕೊತೀರಾ, ಏನಂದರೆ ಇದು ನನ್ನ ಸೈಡ್ ಉಪ್ಪಿಟ್ಟು. ನಾನು ಸ್ವಲ್ಪ ಉಪ್ಪು ಹಾಕೊಂಡಿದ್ದೀನಿ, 1 ಟೇಬಲ್ ಸ್ಪೂನ್. ಬೇಗ ಅಂತ ಅಷ್ಟೇ. ಇವಾಗ 2 ಟೊಮೆಟೊ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ, 2 ಹಾಕ್ಕೊತೀನಿ. ಸೊ ಇವಾಗ ಸಾಫ್ಟ್ ಆಗಿದೆ. ನೀರು ಬಿಸಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ಸೈಡಲ್ಲೂ. ಏನು ಅಂದರೆ ಉಪ್ಪಿಟ್ಟು ರವನ್ನು ಉಟ್ಕೊಂಡು ಇಟ್ಕೊಂಡಿದ್ದೀನಿ. ಇದು 1.5 ಗ್ಲಾಸ್ ಅಳತೆ ತೊಗೊಂಡಿದ್ದೀನಿ ನಾನು. 1.5 ಗ್ಲಾಸ್ಗೆ 3 ಗ್ಲಾಸ್ ನೀರು ಇಟ್ಕೊಂಡಿದ್ದೀನಿ, ಬಿಸಿ ಮಾಡಿ ಇಟ್ಕೊಂಡಿದ್ದೀನಿ ಬೇಗ ಆಗಲಿ ಅಂತ. ಇವಾಗ ಇದನ್ನು ಹಾಕ್ಕೊತೀನಿ. ಅಂತ ಒಂದು ಸ್ವಲ್ಪ ಟೇಸ್ಟ್ ಮಾಡಿ ನೋಡ್ತೀನಿ. ಹಾಕೋತಾ ಇದ್ದೀನಿ. ಹೀಗೆ ತಿರ್ಸ್ಕೊತಾ ಇರಬೇಕು, ಇಲ್ಲಾಂದರೆ ಕಟ್ಕೊಂಡ್ಬಿಡುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಲಿಕ್ವಿಡ್ ಹಾಕೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಮ್ಮಿ ಬೆಳಗ್ಗೆನೇ ಪೂಜೆ ಮಾಡಿಬಿಟ್ಟಿದ್ದಾರೆ. ಈ ಹೂ ಎಲ್ಲ ನಮ್ಮ ಗಿಡದಲ್ಲೇ ಬೆಳೆಯುತ್ತೆ. ನನ್ನ ಮಗಳು ಬೆಳಗ್ಗೆಗೆ ಅವಳಿಗೆ ಹಿಂಗೆ ಎಲ್ಲ ಆಟಾಡೋಕ್ಕೆ ಇಡಬೇಕು. ಸೊ ಫೈನಲಿ ಆಗಿದೆ. ಇದಕ್ಕೆ ಕೊತ್ತಂಬರಿ ಹಾಕೊತೀನಿ. ಫ್ರೆಂಡ್ಸ್, ಆಗಿದೆ, ಉಪ್ಪಿಟ್ಟು ರೆಡಿ ಆಗಿದೆ. ಇದಕ್ಕೆ ನಾವು ಚಟ್ನಿ ಪುಡಿ. ಮಧ್ಯಾಹ್ನಕ್ಕೆ ಇವಾಗ ಮಗಳಿಗೆ ಊಟ ಮಾಡಿಸ್ತಾ ಇದ್ದೀವಿ. ಅವರಪ್ಪ ತಿನ್ನಿಸ್ತಾ ಇದ್ದಾರೆ. ತಿನ್ಸಕ್ಕೆ ಸರ್ಕಸ್ ಮಾಡಿಸ್ಬೇಕು ಇವಳಿಗೆ. ಅನ್ನ ಮತ್ತು ಕಟ್ ಸಾರು ಹಾಕಿ ತಿನ್ನಿಸ್ತಾ ಇದ್ದೀನಿ ಇವತ್ತು. ಹಲೋ ಫ್ರೆಂಡ್ಸ್, ಇದು ನೆಕ್ಸ್ಟ್ ಡೇ ವ್ಲಾಗ್ ಮಾಡ್ತಾ ಇದ್ದೀನಿ ನಾನು. ನಾವು ಊರಿಗೆ ಹೋಗ್ತಾ ಇದ್ದೀವಿ. ಸೊ ನೆನ್ನೆ ನಾನು ಮಧ್ಯಾಹ್ನ ಮಾಡೋಕ್ಕಾಗಲಿಲ್ಲ, ಸಾರಿ. ಸೊ ಅದಕ್ಕೆ ನೆಕ್ಸ್ಟ್ ಡೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನನ್ನ ಮಗಳು ನೋಡಿ, ನಮ್ಮಮ್ಮ ಅವಳನ್ನ ಫಸ್ಟ್ ಟೈಮ್ ಟ್ರೈನಲ್ಲಿ ಕರ್ಕೊಂಡ್ಬರ್ತಾ ಇರೋದು. ಅವಳಿಗೋಸ್ಕರನೇ ನಾನು ಅವಳಿಗೋಸ್ಕರನೇ ಅವಳಿಗೆ ಗೊತ್ತಾಗಲಿ ಅಂತ ಟ್ರೈನ್ ರಿಸರ್ವೇಷನ್ ಮಾಡಿಸ್ಕೊಂಡಿದ್ದೆ ಈ ಸರಿ. ಪಾಪು ಮತ್ತೆ ನಾನು ಊರಿಗೆ ಟ್ರಾವೆಲ್ ಮಾಡ್ತಿದ್ದೀನಿ ಅನಂತಪುರ್ಗೆ. ಹಬ್ಬಕ್ಕೆ ಅಲ್ಲೇ ಬನ್ನಿ ಅಂತ ಹೇಳಿದ್ರು ಅತ್ತೆ. ಮತ್ತೆ ನನ್ನ ಮಗಳದು ಮುಡಿ ಕೊಡ್ಬೇಕಾಗಿತ್ತು, ತಲೆ ಕೂದಲು ಮುಡಿ. ಸೊ ಬೇಕು, ಮತ್ತೆ ಅಲ್ಲಿ ಎಲ್ಲ ನೋಡ್ಕೋಬೇಕಲ್ಲ, ಅದಕ್ಕೆ ಹೋಗ್ತಾ ಇದ್ದೀನಿ. ಅವಳಿಗೆ ತಾತಾಜಿ ಬಿಟ್ಟು ಹೋಗೋಕ್ಕೆ ಮನಸ್ಸಿಲ್ಲ. Hey. Hey, asana kurto. Hey, akat. Train is going. Train is moving. Huh? Chanika.
ಚಾನಿಂಗ್